everyone, welcome to CookbookkEatz& Vlogs. So today's recipe is delicious chicken roll. So ಇವಾಗ ರಂಜಾನ್ ಬಂತು ಅಂತ ಹೇಳಿದ್ರೆ ಎಲ್ಲರ ಮನೆಯಲ್ಲೂ ಏನಾದರೂ ಒಂದು ಸ್ನ್ಯಾಕ್ಸ್ ನಾವು ಇಫ್ತಾರ್ಗೆ ರೆಡಿ ಮಾಡ್ತೀವಿ. ಸೊ ನಾನು ಚಿಕನ್ ರೋಲ್ ಮಾಡ್ಕೊಂಡಿದ್ದೀನಿ. ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಮನೆಯಲ್ಲೇ ನಾವು ಶೀಟ್ಸ್ ಮಾಡಿಕೊಂಡು ಕ್ರಿಸ್ಪಿ ಆಗಿರುವಂಥ ಚಿಕನ್ ರೋಲ್ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ನೋಡಿ ನಾನು ಜಸ್ಟ್ ಒಂದು 3 ಕಪ್ಸ್ ಅಷ್ಟು ಮಾತ್ರ ಮೈದಾ ಯೂಸ್ ಮಾಡ್ತಾ ಇರೋದು. ಸೊ ಇಷ್ಟರಲ್ಲೇ ನಿಮಗೆ 20 to 25 ಚಿಕನ್ ರೋಲ್ಸ್ ನೀವು ರೆಡಿ ಮಾಡ್ಕೊಳ್ಬೋದು. ನೋಡಿ ಒಂದು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು 2 ಟೀ ಸ್ಪೂನ್ ಅಷ್ಟು ಆಯಿಲ್ ಹಾಕ್ಕೊಂಡು ಚೆನ್ನಾಗಿಂದ ನಾವು ರಬ್ ಮಾಡ್ಕೊಳ್ವ. ಸೊ ನೆಕ್ಸ್ಟ್ ನಾನು ನೀರು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಸ್ವಲ್ಪ ಹಾಕ್ಕೊಂಡು ಇದನ್ನ ನಾವು ನೀಡ್ ಮಾಡ್ಕೊಳ್ವ. ಒಂದು ಮೀಡಿಯಮ್ ಸಾಫ್ಟ್ ಡೋ ನಾವು ರೆಡಿ ಮಾಡ್ಕೊಳ್ಬೇಕು. ಸೊ ತುಂಬ ವಾಟ್ರಿ ಕೂಡ ಅಲ್ಲ, ತುಂಬ ಸ್ಟಿಕ್ಕಿ ಆಗಿರುವಂಥ ಒಂದು ಡೋ ಅಲ್ಲ, ಒಂಥರ ಮೀಡಿಯಮ್ ಸಾಫ್ಟ್ ಇರುವಂಥ ಒಂದು ಡೋ ರೆಡಿ ಮಾಡ್ಕೊಳ್ಬೇಕು. ಸೊ ನೀರು ನೋಡಿ ಹಾಕ್ಕೊಳ್ಳಿ. ಗಟ್ಟಿಯಾದರೂ ಚೆನ್ನಾಗಿರಲ್ಲ ಹಿಟ್ಟು. ನೋಡಿ ಈ ಥರ ಸಾಫ್ಟಾಗಿ ಚೆನ್ನಾಗಿರಬೇಕು, ಪರ್ಫೆಕ್ಟ್ ಆಗಿರುವಂಥ ಡೋ ರೆಡಿ ಮಾಡ್ಕೊಳ್ಬೇಕು. ನೋಡಿ ಈ ಥರ. ಇದಕ್ಕೆ ಒಂದು ಸ್ವಲ್ಪ ಆಯಿಲ್ ನಾನು ಮೇಲೆ ಹಾಕ್ಕೊಂಡು ಇದನ್ನೊಂದು ಸ್ವಲ್ಪ ಹೊತ್ತು ನಾನು ಕ್ಲೋಸ್ ಮಾಡಿ ಇಡ್ತೀನಿ. ನಾವು ಸ್ಟಫಿಂಗ್ ರೆಡಿ ಮಾಡ್ಕೊಳ್ಬೇಕು. ಜೊತೆಗೆ ನಾನು ನೋಡಿ ಒಂದು 2 ಟೀ ಸ್ಪೂನ್ ಅಷ್ಟು ಮೈದಾ ಹಾಕ್ಕೊಂಡು ಈ ಥರ ಒಂದು ಸ್ಲರಿ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಮಗೆ ಸೀಲ್ ಮಾಡಲಿಕ್ಕೆ ಬೇಕಾಗ್ತದೆ ಇದು. ಸೊ ಈ ಕಡೆ ಒಂದು ½ kg ಚಿಕನ್, ನಾನು ಬೋನ್ಲೆಸ್ ಚಿಕನ್ಗೆ ಒಂದು ಸ್ವಲ್ಪ ಸಾಲ್ಟ್, ಟರ್ಮರಿಕ್ ಮತ್ತು 1 ಟೀ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಹಾಕ್ಕೊಂಡಿದ್ದೀನಿ. ಸೊ ನೀರೇನು ಹಾಕೋದು ಬೇಡ, ಇದರಲ್ಲೇ ನೀರು ಬಿಟ್ಕೊಳ್ತದೆ. ಒಂದು ಸ್ವಲ್ಪ ಹೊತ್ತು ನಾವು ಲಿಡ್ ಕ್ಲೋಸ್ ಮಾಡಿಟ್ರೆ ಇದು ಚೆನ್ನಾಗಿ ಕುಕ್ ಆಗ್ತದೆ. ನೋಡಿ ನೀರೆಲ್ಲ ಡ್ರೈ ಆಗಿದೆ. ಇದನ್ನ ನಾನು ಶ್ರೆಡ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ತೀನಿ. ನೋಡಿ ಒಂದು 2 ಲಾರ್ಜ್ ಸೈಜ್ ಆನಿಯನ್ ನಾನು ಈ ಚಾಪರ್ ಯೂಸ್ ಮಾಡಿಕೊಂಡು ಚಾಪ್ ಮಾಡ್ಕೊಂಡಿದ್ದೀನಿ. ತುಂಬ ಈಸಿಯಾಗಿ ನಿಮ್ಮ ವರ್ಕ್ ಲೋಡ್ ಏನಿದೆ ತುಂಬಾ ಕಮ್ಮಿ ಆಗ್ತದೆ ಈ ಚಾಪರ್ ಇದ್ದರೆ. ಮನೆಯಲ್ಲಿ ಎಲ್ಲರ ಮನೆಯಲ್ಲೂ ಇರಬೇಕು ಡೆಫಿನೆಟ್ ಆಗಿ. ನೋಡಿ ಈ ಥರ ಒಂದು ಸ್ಟ್ರಿಂಗಲ್ಲಿ ಜಸ್ಟ್ ಪುಲ್ ಮಾಡಿದರೆ ಎಷ್ಟು ಫೈನಾಗಿ ಚಾಪ್ ಮಾಡ್ಕೊಳ್ಬೋದು ಅಂತ. ಸೊ ಆನಿಯನ್ ನಾನು ಸ್ಕ್ವೀಸ್ ಮಾಡಿ ಇದ್ರದ್ದು ರಸ ಏನಿದೆ ಇದು ಕೂಡ ತೆಗೊಂಡಿದ್ದೀನಿ. ನೆಕ್ಸ್ಟ್ ನಾನು ಕ್ಯಾಬೇಜ್ ಚಾಪ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಫೈನಾಗಿ ಮಾಡ್ಕೊಳ್ಬೋದು, ಕೆಲಸ ತುಂಬಾ ಈಸಿ ಆಗ್ತದೆ. ಸೊ ನೆಕ್ಸ್ಟ್ ನಾನು ಚಿಕನ್ ಸ್ಟ್ರೆಡ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ½ kg ನಾನು ತೆಗೊಂಡಿದ್ದೀನಿ. ಸೊ ನಿಮಗೆ ಕ್ವಾಂಟಿಟಿ ನೀವು ನೋಡಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಒಂದು ಪ್ಯಾನ್ ಹೀಟ್ ಮಾಡಿಕೊಂಡು 1 ಟೇಬಲ್ ಸ್ಪೂನ್ ಅಷ್ಟು ಆಯಿಲ್ ಹಾಕ್ಕೊಂಡು ಒಂದು 1 ಟೀ ಸ್ಪೂನ್ ಅಷ್ಟು ಕ್ಯೂಮಿನ್ ಸೀಡ್ಸ್ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನು ಜಿಂಜರ್ ಮತ್ತು ಗಾರ್ಲಿಕ್ ಫೈನಾಗಿ ಡೈಸ್ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಅದನ್ನ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ 1 ಮಿನಿಟ್ ಇದನ್ನ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಬೇಕು. ಜೊತೆಗೆ ಒಂದು 2 ಗ್ರೀನ್ ಚಿಲ್ಲಿ ನಾನು ಕ್ರಷ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊ ಒಟ್ಟಿಗೆ ಫ್ರೈ ಮಾಡ್ಕೊಳ್ವ. ಸೊ 1 ಮಿನಿಟ್ ನಾವು ಇದನ್ನ ಒಳ್ಳೆ ಒಂದು ಅರೋಮಾ ಬರೋವರೆಗೆ ಫ್ರೈ ಮಾಡ್ಕೊಳ್ಬೇಕು. ನೆಕ್ಸ್ಟ್ ನಾನು ಫೈನ್ಲಿ ಚಾಪ್ಡ್ ಆನಿಯನ್ ಏನಿದೆ ಇದನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದು ಕಂಪ್ಲೀಟಾಗಿ ಡ್ರೈ ಆಗಿದೆ. ನಾನು ಸ್ಕ್ವೀಸ್ ಮಾಡಿ ಇದ್ರದ್ದು ರಸ ಏನಿದೆ ಅದು ಕೂಡ ತೆಗೊಂಡಿದ್ದೀನಿ. ಸೊ 1 ಮಿನಿಟ್ ಇದನ್ನ ನಾವು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸಾಕು. ನೆಕ್ಸ್ಟ್ ನಾನು ನೋಡಿ ಕ್ಯಾಬೇಜ್ ಚಾಪ್ ಮಾಡ್ಕೊಂಡಿರೋದು, ಒಂದು ½ ಕ್ಯಾಪ್ಸಿಕಮ್ ಡೈಸ್ ಮಾಡ್ಕೊಂಡಿದ್ದೀನಿ, ಒಂದು ಚಿಕ್ಕ ಪೊಟ್ಯಾಟೊ ಕೂಡ ಡೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದನ್ನೆಲ್ಲ ಹಾಕ್ಕೊಂಡು ಒಂದು 2 ಮಿನಿಟ್ಸ್ ನಾವು ಇದನ್ನ ಫ್ರೈ ಮಾಡ್ಕೊಳ್ವಾ. ನೋಡಿ ವೆಜಿಟೇಬಲ್ಸ್ ಓವರ್ ಕುಕ್ ಮಾಡೋದು ಬೇಡ, ಜಸ್ಟ್ ಇದ್ರದ್ದು ಮಾಯಿಶ್ಚರ್ ಹೋಗುವವರೆಗೆ ಜಸ್ಟ್ ಒಂದು 1 ಮಿನಿಟ್ ನಾವು ಇದನ್ನ ಫ್ರೈ ಮಾಡಿಕೊಂಡ್ರೆ ಸಾಕು. ಸೊ ಇದನ್ನ ನೀವು ಸ್ಟೋರ್ ಕೂಡ ಮಾಡ್ಕೊಳ್ಬೋದು. ಮಾಯಿಶ್ಚರ್ ಇಲ್ಲದಿದ್ದರೆ ನೀವೊಂದು 15 ಡೇಸ್ ಆರಾಮಲ್ಲಿ ನೀವು ಇದನ್ನ ಫ್ರಿಜ್ಜಲ್ಲಿ ಇಟ್ಕೊಂಡು ಸ್ಟೋರ್ ಮಾಡ್ಬೋದು. ನೋಡಿ ಶ್ರೆಡೆಡ್ ಚಿಕನ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಚಿಕನ್ ರೋಲ್ ಮಾಡಿಕೊಂಡು ಆಮೇಲೆ ಬೇಕಾದರೆ ಜಿಪ್ ಬ್ಯಾಗಲ್ಲಿ ಫ್ರೀಸಲ್ಲಿ ಇಟ್ಬಿಟ್ರೆ ನೀವು ಯಾವಾಗ ಬೇಕಾದರೂ ತೆಗೊಂಡು ಫ್ರೈ ಕೂಡ ಮಾಡ್ಕೊಳ್ಬೋದು, ಸ್ಟಫಿಂಗ್ ಜಾಸ್ತಿ ಮಾಡೋದಿದ್ರೆ. ಸೊ ನೆಕ್ಸ್ಟ್ ನಾನು ಡ್ರೈ ಪೌಡರ್ಸ್ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. 1½ ಟೀ ಸ್ಪೂನ್ ಚಿಲ್ಲಿ ಪೌಡರ್, 1 ಟೀ ಸ್ಪೂನ್ ಕೊರಿಯಾಂಡರ್ ಪೌಡರ್ ಯೂಸ್ ಮಾಡಿದ್ದೀನಿ, ಪೆಪ್ಪರ್ ಪೌಡರ್ 1 ಟೀ ಸ್ಪೂನ್, ಆಮೇಲೆ ಚಿಕನ್ ಮಸಾಲ ಕೂಡ 1 ಟೀ ಸ್ಪೂನ್ ಅಷ್ಟು ಹಾಕ್ಕೊಂಡಿದ್ದೀನಿ. ಸೊ ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ವ. ಇವಾಗ ಒಂದು ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ನೋಡಿ ಹಾಕ್ಕೊಳ್ಳಿ, ವೆಜಿಟೇಬಲ್ಸ್ಗೆ ಎಷ್ಟು ಬೇಕು ಅಷ್ಟು ಮಾತ್ರ ಸಾಕು. ಯಾಕೆಂತ ಹೇಳಿದರೆ ಚಿಕನ್ಗೆ ನಾನು ಆಲ್ರೆಡಿ ಹಾಕ್ಕೊಂಡಿದ್ದೀನಿ ಮೊದಲೇ. ಸೊ ಇದನ್ನ ಚೆನ್ನಾಗಿ ಒಂದು ಸರ್ತಿ ಮಿಕ್ಸ್ ಮಾಡ್ಕೊಳ್ವ. ನೋಡಿ ಎಷ್ಟೊಂದು ಡ್ರೈ ಆಗಿದೆ ಅಂತ. ಸೊ ಇವಾಗ ಕೊತ್ತಂಬರಿ ಸೊಪ್ಪು, ಕೊರಿಯಾಂಡರ್ ಲೀಫ್ ಹಾಕ್ಕೊಂಡಿದ್ದೀನಿ, ಆಮೇಲೆ 1 ಟೀ ಸ್ಪೂನಷ್ಟು ವಿನಿಗರ್ ಕೂಡ ಹಾಕ್ಕೊಂಡಿದ್ದೀನಿ. ಸೊ ಇದನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನ ಲಿಡ್ ಕ್ಲೋಸ್ ಮಾಡಿ ಒಂದು ಸೈಡಿಗೆ ಇಟ್ಕೊಳ್ವ. ಸೊ ನಮ್ಮ ಸ್ಟಫಿಂಗ್ ರೆಡಿಯಾಗಿದೆ. ನೆಕ್ಸ್ಟ್ ನೋಡಿ ನಾವು ನೀಡ್ ಮಾಡಿ ಇಟ್ಕೊಂಡಿರುವಂಥ ನಮ್ಮ ಡೋ ಏನಿದೆ ಇದನ್ನ ಒಂದು ಸರ್ತಿ ಮಿಕ್ಸ್ ಮಾಡಿಕೊಂಡು ಪೂರಿ ಸೈಜ್ಗೆ ನಾವು ಬಾಲ್ಸ್ ಮಾಡ್ಕೊಳ್ವ. ಚಿಕ್ಕ ಬಾಲ್ಸ್ ಈ ಥರ ಮಾಡಿಕೊಂಡು ಇದನ್ನ ನಾವು ರೋಲ್ ಮಾಡ್ಕೊಳ್ಬೇಕು. ಸೊ ಡ್ರೈ ಫ್ಲೋರ್ ಸ್ವಲ್ಪ ಡಸ್ಟ್ ಮಾಡಿಕೊಂಡು ಇದನ್ನ ರೋಲ್ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ ಇವಾಗ ನಮಗೆ ರಂಜಾನಲ್ಲೆಲ್ಲ ತುಂಬಾ ಕೆಲಸ ಜಾಸ್ತಿ ಮಾಡಲಿಕ್ಕಾಗಲ್ಲ. ಸೊ ಇದನ್ನ ಸ್ವಲ್ಪ ಜಾಸ್ತಿ ಈ ಥರ ನಾವು ಮಾಡಿಕೊಂಡು ರೋಲೇ ರೆಡಿ ಮಾಡ್ಕೊಂಡು ನಾವು ಜಿಪ್ ಬ್ಯಾಗಲ್ಲಿ ಹಾಕಿ ಫ್ರೀಝರಲ್ಲಿ ಇಟ್ಕೊಂಡ್ರೆ ಒಂದು ಹಾಫ್ ಆನ್ ಅವರ್ ಮುಂಚೆ, ಇಫ್ತಾರ್ ಟೈಮ್ಗಿಂತ ಒಂದು ಹಾಫ್ ಆನ್ ಅವರ್ ಮುಂಚೆ ನಾವು ಫ್ರೈ ಮಾಡಿ ರೆಡಿ ಮಾಡ್ಕೊಳ್ತೀವಿ. ಸೊ ಬೇರೆ ಟೈಮಲ್ಲಿ ಕೂಡ ನೀವು ಫ್ರೀ ಇದ್ದರೆ ಇದನ್ನ ಮಾಡಿ ಇಟ್ಕೊಂಡ್ರೆ ಸ್ನ್ಯಾಕ್ಸಿಗೆ ಅಥವಾ ಎನಿ ಗೆಸ್ಟಿಗೆ ನೀವು ಈಸಿಯಾಗಿ ಸರ್ವ್ ಮಾಡ್ಬೋದು. ನೋಡಿ ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಸೊ ಆನ್ ಟಾಪ್ ಆಫ್ ದ್ಯಾಟ್ ಒಂದು ಸ್ವಲ್ಪ ನಾನು ಡ್ರೈ ಫ್ಲೋರ್ ಡಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ಇನ್ನೊಂದು ಪೂರಿ ಏನಿದೆ ಅದನ್ನ ಇದ್ರ ಮೇಲೆ ಇಟ್ಕೊಂಡು ಇದನ್ನ ನಾವಿವಾಗ ತಿನ್ನಾಗಿ ಶೀಟ್ಸ್ ಥರ ರೋಲ್ ಮಾಡ್ಕೊಳ್ಬೇಕು. ತುಂಬ ಆದಷ್ಟು ತೆಳ್ಳಗೆ ಮಾಡಬೇಕು. ಸೊ ತುಂಬ ತಿನ್ನಾಗಿದ್ದರೆ ಕ್ರಿಸ್ಪಿಯಾಗಿ ಕ್ರಂಚಿಯಾಗಿ ತುಂಬಾ ಟೇಸ್ಟಾಗಿ ಆಗ್ತದೆ. ಸೊ ಶೀಟ್ಸ್ ಮಾಡಲಿಕ್ಕೆ ತುಂಬ ಈಸಿ ಇದೆ. ಸೊ ನೋಡಿ, ದಿಸ್ ಈಸ್ ದ ಪ್ರಾಸೆಸ್ ಆಫ್ ಮೇಕಿಂಗ್ ಶೀಟ್ಸ್ ಅಟ್ ಹೋಮ್. ಸಮೋಸಾ ಶೀಟ್ಸ್ ಅಥವಾ ಚಿಕನ್ ರೋಲ್ಗೆ ನೀವು ಶೀಟ್ಸ್ ಏನು ಬೈ ಮಾಡ್ತೀರಾ, ಸೊ ಬೈ ಮಾಡುವಂಥ ಅವಶ್ಯಕತೆ ಇಲ್ಲ. ಹೈಜಿನಿಕ್ ವೇ ಆಗಿ ಮನೆಯಲ್ಲೇ ಮಾಡ್ಕೊಳ್ಬೋದು. ನೋಡಿ ಇವಾಗ ಒಂದು ತವಾ ಹೀಟ್ ಮಾಡಿಕೊಂಡು ಸೊ ಫ್ಲೇಮ್ ಮೀಡಿಯಮಲ್ಲಿ ಇಟ್ಟಿದ್ದೀನಿ. ಸೊ ಜಸ್ಟ್ ಒಂದು ಬಬಲ್ಸ್ ಬರೋರಿಗೆ ಮಾತ್ರ ನಾವು ಇದನ್ನ ಕುಕ್ ಮಾಡಿಕೊಂಡ್ರೆ ಸಾಕು. ಒಂದೆರಡರಿಂದ 3 ಸರ್ತಿ ನೀವು ಫ್ಲಿಪ್ ಮಾಡಿಕೊಂಡು ಬಬಲ್ಸ್ ಬರೋವರೆಗೆ ಮಾತ್ರ ನೋಡಿ ಈ ಥರ. ಸೊ ಇದನ್ನ ಎಡ್ಜಸ್ಸಿಂದ ನೀವು ಚೆನ್ನಾಗಿ ಈಸಿಯಾಗಿ ನೀವು ಇದನ್ನ ತೆಗೊಳ್ಬೋದು. 1ರಿಂದ 2 ಸರ್ತಿ ನೀವು ಮಾಡುವಾಗ ಪ್ರಾಕ್ಟೀಸ್ ಆಗಿಬಿಡ್ತದೆ. ನೋಡಿ ಎಷ್ಟು ಈಸಿಯಾಗಿ ನೀವು ಶೀಟ್ಸ್ ಮನೆಯಲ್ಲಿ ರೆಡಿ ಮಾಡ್ಕೊಳ್ಬೋದು ಅಂತ. ಸೊ ಪ್ರಾಕ್ಟೀಸ್ ಆದಂಗೆ ಇದು ಈಸಿಯಾಗಿ ಇನ್ನೂ ಈಸಿ ಆಗ್ತದೆ ನಿಮಗೆ. ನೋಡಿ ಎಷ್ಟು ತಿನ್ನಾಗಿರುವಂಥ ಶೀಟ್ಸ್ ನಾವು ಹೈಜಿನಿಕ್ ವೇ ಆಗಿ ಮನೆಯಲ್ಲಿ ಮಾಡ್ಕೊಳ್ಬೋದು ಅಂತ. ಸೊ ಇನ್ನೊಂದು ಕೂಡ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಈ ಥರ ಶೀಟ್ಸ್ ಮಾಡಿ ಕೂಡ ನೀವು ಸ್ಟೋರ್ ಮಾಡ್ಕೊಳ್ಬೋದು. ಮನೆಯಲ್ಲಿ ಶೀಟ್ಸ್ ಇದ್ದರೆ ಅವೈಲೇಬಲ್ ಇದ್ದರೆ ಯಾವತ್ತು ನೀವು ಸ್ಟಫಿಂಗ್ ಬೇಗ ಮಾಡಿಕೊಂಡು ಆನಿಯನ್ ಸಮೋಸ ಆಗಿರ್ಬೋದು, ಆನಿಯನ್ ಚಿಕನ್ ರೋಲ್ಸ್ ಇರ್ಬೋದು, ಎನಿ ರೋಲ್ಸ್ ಈಸಿಯಾಗಿ ನೀವು ರೆಡಿ ಮಾಡ್ಕೊಳ್ಬೋದು. ಸೊ ಈ ಶೀಟ್ಸ್ ಮಾಡಲಿಕ್ಕೆ ಸ್ವಲ್ಪ ನಿಮಗೆ ಟೈಮ್ ಆಗ್ತದೆ. ಸೊ ಮೊದಲೇ ನೀವು ರೆಡಿ ಮಾಡಿ ಇಟ್ಕೊಂಡ್ರೆ ಸಮೋಸ ಎಲ್ಲ ತುಂಬ ಈಸಿ ಆಗ್ತದೆ ಮನೇಲಿ ಮಾಡ್ಕೊಳ್ಳಿಕ್ಕೆ. ನೋಡಿ ಹೊರಗಡೆಯಿಂದ ಬೈ ಮಾಡೋದೇ ಬೇಡ. ನೋಡಿ ನಾನೊಂದು ಬಟ್ಟೆಯಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ, ಸೊ ಡ್ರೈ ಆಗಬಾರ್ದು ಅಂತ. ಜಸ್ಟ್ ಒಂದು 3 ಕಪ್ಸ್ ಯೂಸ್ ಮಾಡಿದರೆ ಎಷ್ಟೊಂದು ಶೀಟ್ಸ್ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ ನಾನು. ತೆಳ್ಳಗಾಗಿರುವಂಥ ಶೀಟ್ಸ್, ಜಸ್ಟ್ 3 ಕಪ್ಸ್ ಮೈದಾದಲ್ಲಿ ಇಷ್ಟೊಂದು ಶೀಟ್ಸ್ ನೀವು ರೆಡಿ ಮಾಡ್ಕೊಳ್ಬೋದು. ಸೊ ನೋಡಿ ನಾನು ಶೀಟ್ಸ್ ರೆಡಿ ಮಾಡ್ತಾ ಇದ್ದೆ. ಸೊ ಮೈ ಕಿಡ್ ಈಸ್ ಆಲ್ಸೋ ಎಂಜಾಯಿಂಗ್ ಹಿಸ್ ಟೈಮ್. ಸೊ ನಾನು ರೋಲ್ ಮಾಡ್ತೀನಿ ಅಂತ ಅವನು ಕೂಡ ಚಿಕನ್ ರೋಲ್ ಶೀಟ್ಸ್ ಮಾಡ್ತಾ ಇದ್ದಾನೆ. ಓಕೆ, ಸೊ ಫೈನ್. ಸೊ ಲೆಟ್ಸ್ ಸ್ಟಾರ್ಟ್ ಸ್ಟಫಿಂಗ್. ನೋಡಿ ಕೆಳಗಡೆ ಒಂದು ಸ್ವಲ್ಪ ಈ ಥರ ಗ್ಯಾಪ್ ಬಿಟ್ಟು ನೀವು ಸ್ಟಫಿಂಗ್ ಮಾಡ್ಕೊಳ್ಬೇಕು. ಸೊ ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಸೊ 2 ಸೈಡ್ಸಿಂದ ಈ ಥರ ಕ್ಲೋಸ್ ಮಾಡಿಕೊಂಡು ನೋಡಿ ಟೈಟಾಗಿ ನೀವು ಇದನ್ನ ಹೋಲ್ಡ್ ಮಾಡ್ಕೊಳ್ಬೇಕು. ಸೊ ಜಸ್ಟ್ ರೋಲ್ ಮಾಡಿಕೊಂಡ್ರೆ ಸಾಕು, ತುಂಬಾ ಈಸಿ ಆಗಿದೆ. ಸೊ ಇವಾಗ ಎಡ್ಜಸ್ಸಿಗೆ ನಾವೇನು ಮೈದಾ ಸ್ಲರಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಆ ಪೇಸ್ಟ್ನ ಹಾಕ್ಕೊಂಡು ಸೀಲ್ ಮಾಡ್ಕೊಳ್ಬೇಕು. ನೋಡಿ ಇವಾಗ ಈ ಥರ ಟೈಟಾಗಿ ಫೋಲ್ಡ್ ಮಾಡಿಕೊಂಡ್ರೆ ನೋಡಿ ನಮ್ಮ ರೋಲ್ ರೆಡಿಯಾಗಿದೆ. ಸೊ ಈ ಥರ ರೋಲ್ಸ್ ನೀವು ಮಾಡಿ ಇಟ್ಕೊಂಡ್ಬಿಟ್ರೆ ಎನಿ ಟೈಮ್ ನೀವು ಫ್ರೈ ಮಾಡಿ ಯು ಕ್ಯಾನ್ ಎಂಜಾಯ್ ದ ಚಿಕನ್ ರೋಲ್. ಸೊ ಇನ್ನೊಂದು ಕೂಡ ನಾನು ಸ್ಟಫ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಕೆಳಗಡೆ ಒಂದು ಸ್ವಲ್ಪ ಗ್ಯಾಪ್ ಬೇಕು ನೀವು ಫೋಲ್ಡ್ ಮಾಡೋಕ್ಕಿಂತ ಮುಂಚೆ. ನೋಡಿ 1-2ರಿಂದ 3 ನೀವು ಮಾಡುವಾಗ ಪ್ರಾಕ್ಟೀಸ್ ಆಗಿಬಿಡ್ತದೆ. ಸೊ ಎಡ್ಜಸ್ಸಿಗೆ ಒಂದು ಸ್ವಲ್ಪ ಪೇಸ್ಟ್ ಹಾಕ್ಕೊಂಡು ಫೋಲ್ಡ್ ಮಾಡ್ಕೊಳ್ವಾ. ನೋಡಿ ಎಷ್ಟು ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂತ. ಸೊ ಒಂದು ಸ್ವಲ್ಪ ನಾನು ರೋಲ್ಸ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನನ್ನ ಹತ್ರ ಶೀಟ್ಸ್ ಕೂಡ ಉಳ್ಕೊಂಡಿದೆ, ಸ್ಟಫಿಂಗ್ ಕೂಡ ಉಳ್ಕೊಂಡಿದೆ. ಇದನ್ನ ನಾನು ಹೀಗೇ ಸ್ಟೋರ್ ಮಾಡ್ಬೋದು ಅಥವಾ ರೋಲ್ ಮಾಡಿ ಆಮೇಲೆ ಜಿಪ್ ಬ್ಯಾಗಲ್ಲಿ ಇಟ್ಕೊಂಡ್ರೆ ನನಗೆ ನಾಳೆ ಅಥವಾ ನಾಡಿದ್ದಿಗೆ ನಾನು ಯೂಸ್ ಮಾಡ್ಕೊಳ್ಬೋದು. ಸೊ ಇವಾಗ ನೋಡಿ ಮೀಡಿಯಮ್ ಹಾಟ್ ಆಯಿಲಿಗೆ ನಾನು ಡ್ರಾಪ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಫ್ಲೇಮ್ ಮೀಡಿಯಮಲ್ಲೇ ಇಟ್ಕೊಂಡು ನೀವು ಫ್ರೈ ಮಾಡ್ಕೊಳ್ಬೇಕು. ಹೈ ಫ್ಲೇಮಲ್ಲಾದರೆ ಬೇಗನೆ ಕರೆದೋಗ್ತದೆ. ಸೊ ಈವನ್ ಆಗಿ ಎಲ್ಲ ಕಡೆಯಿಂದ ಮೀಡಿಯಮ್ ಫ್ಲೇಮಲ್ಲಿ ಇದನ್ನ ಫ್ರೈ ಮಾಡ್ಕೊಳ್ಬೇಕು. ಒಳ್ಳೆ ಒಂದು ಗೋಲ್ಡನ್ ಬ್ರೌನ್ ಕಲರ್ ಆಗುವವರೆಗೆ ಫ್ರೈ ಮಾಡಬೇಕು. ನೋಡಿ ಇನ್ನೊಂದು ಸ್ವಲ್ಪ ಹೊತ್ತು ಇದು ಫ್ರೈ ಆಗಬೇಕು.
ಸೊ ನಮ್ಮ ಕ್ರಿಸ್ಪಿ ಆ್ಯಂಡ್ ಕ್ರಂಚಿ ಆಗಿರುವಂಥ ಡಿಲಿಷಿಯಸ್ ಚಿಕನ್ ರೋಲ್ಸ್ ರೆಡಿ ಆಗ್ತಾ ಬಂದಿದೆ. ಸೊ ರೆಸಿಪಿ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಫ್ ಯು ಆರ್ ನ್ಯೂ ಟು ಮೈ ಚಾನಲ್, ಪ್ಲೀಸ್ ಡೋಂಟ್ ಫರ್ಗೆಟ್ ಟು ಸಬ್ಸ್ಕ್ರೈಬ್ ಆ್ಯಂಡ್ ಲೈಕ್ ಆ್ಯಂಡ್ ಶೇರ್ ದ ವಿಡಿಯೋ ಆಲ್ಸೋ. ಆ್ಯಂಡ್ ಇಫ್ ಯು ರಿಯಲಿ ಲೈಕ್ ದ ವಿಡಿಯೋ, ಪ್ಲೀಸ್ ಡೂ ಕಮೆಂಟ್ ಬಿಲೋ ಆಲ್ಸೋ. ಆ್ಯಂಡ್ ಫಾರ್ ಸಚ್ quick, easy and yummy recipes, keep watching my channel Cookbook, Eatzz&Vlogs. Thank you.